ಹೋಗಿ ಸೀರೆ ನಳಿದು ಕೂದಲನ್ನೇಕೆ ಮರೆ ಮಾಡಿಕೊಳ್ಳಬೇಕಾಗಿತ್ತು. ಈ ವರ್ತನ ಒಪ್ಪುವಲ್ಲ ಗುಹೇಶ್ವರ ಲಿಂಗಕ್ಕೆ. ನಿಜ, ಒಂದರ ಹಂಗನ್ನು ಬಿಟ್ಟು ಇನ್ನೊಂದು ಹಂಗನ್ನು ನಾನು ಹೊಂದಿದ್ದೇನೆ. ನೀವು ಹೇಳುವ ಮಾತು ನಿಜ, ಆದರೆ ಅದು ನನಗಾಗಿ ಅಲ್ಲ, ನಿಮಗಾಗಿ, ಅಂದರೆ ಜನರ ಹಂಗಿಗಾಗಿ ಇದನ್ನು ಅವಲಂಬಿಸಿದ್ದೇನೆ. ಫಲ ಒಳಗ ಪಕ್ವವಾದಲ್ಲದ ಹಂಗನ ಸಿಪ್ಪೆ ಒಪ್ಪಗೆಟ್ಟರೂ ಕೊಳೆಯಲಾರದು. ನನ್ನ ಒಳವರೆಗೆಲ್ಲವನ್ನು ಅಳಿದು ನನ್ನತನ ಇಲ್ಲವೆಂದು ಎಂದೆಂದೂ ಅಮರ ಪವಿತ್ರತೆಯನ್ನು ತಂದು ಕೊಟ್ಟಿದ್ದೆ ಪ್ರಭುವೇ. ಏನು ಫಲ ಒಳಗೆ ಪಾಕವಾದಲ್ಲದೆ ಹೊರಗಣ ಸಿಪ್ಪೆ ಒಪ್ಪಗೆಡುವುದು ಎಂದಲ್ಲವೇ? ನಾನು ಹೇಳುತ್ತೇನೆ ಕೇಳು. ಸಿಪ್ಪೆ ಒಪ್ಪಗೆಟ್ಟಾಗ ಹಣ್ಣಿನ ರಸ ಕೊಳಕಾಗುತ್ತದೆ, ಅದನ್ನಾದರೂ ಮೆಚ್ಚುವುದು ಹೇಗೆ? ಆ ಹಣ್ಣನ್ನು ನಾನು ಹಾಗೆ ಇಟ್ಟಿಲ್ಲ ಪ್ರಭುವೇ, ಎಂದೋ ಚನ್ನ ಮಲ್ಲಿಕಾರ್ಜುನನಿಗೆ ಸಮರ್ಪಿಸಿ ಬಿಟ್ಟಿದ್ದೇನೆ. ಅರಿಷಡ್ ವರ್ಗಗಳನ್ನಳಿದು ನನ್ನ ದೇಹವನ್ನು ವ್ಯಾಪಿಸಿರುವ ಸಚ್ಚಿದಾತ್ಮಕವಾದ ರಸ ಅದು. ಸಿಪ್ಪೆ ಒಪ್ಪಗೆಟ್ಟರೂ ಕೊಳೆಯಲಾರದ ಕಾಮನ ಮುದ್ರೆ ಕಂಡು ನಿಮಗೆ ನೋವಾಗಿತ್ತೆಂದು ಆ ಭಾವದಿಂದ ಮುಚ್ಚಿದೆ. ಇದಕ್ಕೆ ನೋವೇಕೆ? ಕಾಡದಿರನ್ನ ಚನ್ನ ಮಲ್ಲಿಕಾರ್ಜುನನ ದೇವರ ದೇವನೇ ಒಳಗಾದವಳ. ಈ ಬಾಹ್ಯ ಬ್ರಹ್ಮದ ಬೆಳಗನ್ನು ನಾವು ಮೆಚ್ಚುವವರಲ್ಲ. ನಾ ಸತ್ಯನೆಂದು ಹೆಣ ಕೂವುದುಂಟೆ, ಹೆಪ್ಪಿಟ್ಟ ಹಾಲು ಸಿಯಪ್ಪ ಇದೆ, ಬಿಚ್ಚಿಟ್ಟ ಬಯಕೆ ಕರೆದುದುಂಟೆ. ಈ ಮಾತು ಒಪ್ಪುವಲ್ಲ ಗುಹೇಶ್ವರ ಲಿಂಗದಲ್ಲಿ. ಸತ್ತ ಹೆಣ ಕೂಗಿದುದುಂಟು ಮರೆತು ಹೊರಗೆ ಕನಸು ಕಂಡು ಇದನ್ನು ಹೇಳವಲ್ಲಿ. ಸತ್ತ ಹೆಣ ಎದ್ದಂತೆ ಆಯಿತು, ಹೆಪ್ಪಿಟ್ಟ ಹಾಲು ಗಟ್ಟಿ ತುಪ್ಪವಾಗಿ ಸಿಹಿಯಾಗಿತ್ತು. ಇದಕ್ಕೆ ತಪ್ಪು ಸಾಧಿಸಲೇಕೆ ಪ್ರಭುವೇ? ಅದು ಹೋಗಲಿ, ಅರಿಷಡ್ ವರ್ಗಗಳಿಂದಲೇ ಕೂಡಿರುವ ಈ ಶರೀರವನ್ನು ದಾಟಿ ಬಂದೆನು ಎಂದರೆ ಅದನ್ನಾದರೂ ಮೆಚ್ಚುವುದು ಹೇಗೆ? ಕಾಮನ ಗೆದ್ದ ಅವನ್ನು ಹೇಳಬೇಕೇ ಪ್ರಭುವೇ? ಕಾಮವನ್ನು ಗೆಲ್ಲುವುದಕ್ಕೆ ಆ ಕಾಮ ನನ್ನ ಮನಸ್ಸಿನಲ್ಲಿ ಎಂದೂ ಹುಟ್ಟೇ ಇಲ್ಲ. ಕೇಳಿ, ಅಂಗದ ಭಂಗವ ಲಿಂಗ ಸುಖದಿಂದ ಗೆಲ್ಲಿದೆ, ಜೀವನ ಭಂಗವ ಶಿವಾನುಭವದಿಂದ ಗೆಲ್ಲಿದೆ, ಕರಗದ ಕತ್ತಲೆಯ ಬೆಳಗನುಟ್ಟು ಗೆಲ್ಲಿದೆ. ಜೌವನದ ಹೊರಮಿಂಚಿನಲ್ಲಿ ನಿಮ್ಮ ಕಣ್ಣಿಗೆ ಕಾಣುವ ಕಾಮನ ಮನಸ್ಸಿಜನಾಗಿ ಉಳಿದರೆ ಕಾಮನ ಮನಸ್ಸಿಜನ ತಲೆಬರವ ಉಳಿದ ತೊಡೆದನು ಎನ್ನ ಮನಸ್ಸಿಜನ ಜನನಕ್ಕೆ ಅವಕಾಶವನ್ನೇ ಕಲ್ಪಿಸಿಕೊಟ್ಟಿಲ್ಲ. ತಮ್ಮಂತವರು ಮಾತ್ರವೇ ಅರ್ಥ ಮಾಡಿಕೊಳ್ಳಬಲ್ಲರು ಪ್ರಭುವೇ. ನೋಡಿದೆಯೋ ಬಸವಣ್ಣ, ಮಹಾದೇವಿಯ ಈ ನಿಲುವನ್ನು ಲೋಕಕ್ಕೆ ಪ್ರಕಟ ಮಾಡಬೇಕೆಂದೇ ಇಷ್ಟನಿಷ್ಠನಾಗಿದ್ದೇನೆ. ತಾಯೇ, ನಿನ್ನ ಜ್ಞಾನಗಣ, ನಿನ್ನ ವೀರತಿಗಣ, ನೀನು ವಿನಯ ವಿಶ್ವಾಸಗಳ ರತ್ನಗಣಿ. ನಿನ್ನನ್ನು ಪಡೆದ ಈ ಕನ್ನಡ ನಾಡು ಪಾವನ ತಾಯೇ ಪಾವನ. ಮಾಯ ನಿನ್ನ ಮುಟ್ಟಲಿಲ್ಲ, ಮರವು ನಿನ್ನ ಸೊಂಕಸಲಿಲ್ಲ, ಕಾಮ ನಿನ್ನ ಕೆಡಿಸಲಿಲ್ಲ. ಮಹಾದೇವಿ ಅಕ್ಕ, ನೀನು ವಿಶ್ವ ಶ್ರೀಕುಲದ ಜ್ಯೋತಿ, ದಿಟ್ಟ ಹೆಜ್ಜೆ, ಧೀರ ನುಡಿ, ವಿನಯ ವಿಶ್ವಾಸಗಳ ರತ್ನಗಣಿ. ನಿನ್ನ ಸ್ತ್ರೀಪಾರಗಳಿಗೆ ನಮೋ ನಮೋ ಎಂದೆನು. ಹೌದು ಪ್ರಭುವೇ, ಈಕೆ ನಮ್ಮೆಲ್ಲರ ಅಕ್ಕ, ನಮ್ಮೆಲ್ಲರಿಗೂ ಗುರುವಾಗಬಲ್ಲ ಯೋಗ್ಯತೆ ಉಳ್ಳವಳು. ಅಕ್ಕ ಮಹಾದೇವಿ, ನಿನಗೆ ಶರಣು ಶರಣಾರ್ಥಿ. ತಾವು ಹಾಗಲ್ಲ ಹೇಳಬಾರದು. ನಿಮ್ಮೆಲ್ಲರ ಕರುಣೆಯ ಶಿಶು ನಾನು. ನಿಮ್ಮೆದುರಿನಲ್ಲಿ ಅತಿ ಚಿಕ್ಕವಳು ಇರಬಹುದು, ವಯಸ್ಸು ಅತಿ ಚಿಕ್ಕದೇ ಇರಬಹುದು, ಆದರೂ ನೀನು ಎಲ್ಲರಿಗೂ ಅಕ್ಕನಾಗಬಲ್ಲವಳು. ತಾಯಿ ಮಹಾದೇವಿ ಅಕ್ಕ, ಹಿರಿತನ ಕೇವಲ ವಯಸ್ಸಿನಿಂದಲೇ ಮಾತ್ರವೇ ಬರುವುದಿಲ್ಲ. ಅಜ ಕಲ್ಪಕೋಟಿ ವರ್ಷದವರೆಲ್ಲರೂ ಹಿರಿಯರೇ, ಹುತ್ತೇರಿ ಬೆತ್ತ ಬೆಳೆದು ತಪಸ್ಸಿಗಳೆಲ್ಲರೂ ಹಿರಿಯರೇ, ನಡಬುರಿದು ತಲೆ ನಡುಗಿಸಿ ಮತಿಗೆಟ್ಟು ಒಂದ ನಾಳ ಹೋಗಿ ಒಂಬತ್ತ ನಾಳುವ ಅಜ್ಞಾನಿಗಳೆಲ್ಲರೂ ಹಿರಿಯರೇ, ಅಣುವ ನರಿದು ಇರಿದು ಕಿರಿದೆಂಬ ಬೇದ ಮರೆತು ನಮ್ಮ ಕೂಡಲ ಚನ್ನ ಸಂಗಯನಲ್ಲಿ ಬೆರೆಸಿ ಬೇರಿಲ್ಲದಿಪ್ಪ ಹಿರಿತನ ನಮ್ಮ ಮಹಾದೇವಿ ಅಕ್ಕಂಗಾಯಿತು. ಹೌದೌದು, ಮತ್ತೇನು ಮರ ಹಿಂಗೆ ಎರಿದು ಕಿರಿದುಂಟಲ್ಲವೇ? ಅರಿವಿಂಗೆ ಎರಿದು ಕಿರಿದುಂಟೆ ಹೇಳೆ ಅಯ್ಯ. ಜಾತಂಗೆ ಮರಣದ ಭಯ ಉಂಟಲ್ಲವೇ? ಅಜಾತಂಗೆ ಮರಣದ ಭಯ ಉಂಟೆ ಹೇಳೆ ಅಯ್ಯ. ಕಪಿಲ ಸಿದ್ಧ ಮಲ್ಲಿನಾಥನಲ್ಲಿ ಮಹಾದೇವಿ ಅಕ್ಕನ ನಿಲವಿಂಗೆ ಶರಣೆಂದು ಶುದ್ಧನಾದನು ಕಾಣ ಚನ್ನ ಬಸವಣ್ಣ. ಭಕ್ತಿ ಭಂಡಾರಿ ಬಸವಣ್ಣವರ ಶ್ರೀ ಚರಣಗಳಿಗೆ ಶರಣು ಶರಣಾರ್ಥಿ. ಶರಣು ತಾಯೇ ಶರಣು. ಜ್ಞಾನನಿಧಿ ಚನ್ನ ಬಸವಣ್ಣವರ ಶ್ರೀ ಚರಣಗಳಿಗೆ ಶರಣು ಶರಣಾರ್ಥಿ. ಶರಣು ತಾಯೇ ಶರಣು. ಧರ್ಮಯೋಗಿ ಸಿದ್ದರಾಮಣ್ಣವರ ಶ್ರೀ ಚರಣಗಳಿಗೆ ಶರಣು ಶರಣಾರ್ಥಿ. ಶರಣು ತಾಯೇ